ಇರ್ತಾರೆ, ಅವರಿಗೆ ಸಾರ್ ಮೇಲಿರುವಂಥ ವಿಶೇಷವಾದ ಪ್ರೀತಿ ಅದು. ಸೊ ಪ್ರತಿ ಸಿನಿಮಾಗೂ ಆ ಜಾತ್ರೆ ಇದ್ದೇ ಇರುತ್ತೆ. ಈ ಸಿನಿಮಾ ಈ ಕಂಟೆಂಟ್ ಅವರಿಗೆ ಸ್ವಲ್ಪ ಇನ್ನೂ ಜಾಸ್ತಿ ಹೆಚ್ಚಿಗೆ ಇಷ್ಟ ಆಗಿ ಆ ಜಾತ್ರೆ ಇನ್ನೊಂದು ಸ್ವಲ್ಪ ನೆಕ್ಸ್ಟ್ ಲೆವೆಲ್ ಹೋಗಿದೆ ಇವತ್ತು. ಓಕೆ, ಎಲ್ಲರಿಗೂ ಮಾತಾಡ್ತಿರೋದು ಒಂದು ಡಾಕ್ಟರ್ ರಾಜ್ಕುಮಾರ್ ಅವರ ಸರ್ ಡೈಲಾಗ್ ಅವರ ಡೈಲಾಗ್ ಏನಿದೆ ಅದನ್ನ ದರ್ಶನ್ ಸರ್ಕಲ್ ಹೆಚ್ಚಿರೋದು. ಸೊ ಅದ್ರ ಬಗ್ಗೆ ಏನನ್ಸುತ್ತೆ ಡೈಲಾಗ್ ಸರ್? ಅದು ಬಂದ್ಬಿಟ್ಟು ನಾಟಕದ ಡೈಲಾಗ್, ಅದು ಒಂದು ನಾಟಕದಲ್ಲೇ ಇದೆ, ಅದು ರಿಯಲ್ ಅಲ್ಲಿ ಬಂದರೂ ಹಂಗೆ ಬರುತ್ತೆ. ಅದನ್ನು ಅಣ್ಣವ್ರು ಮಾಡಿದ್ದಾರೆ. ಸೊ ನಾವು ನಾಟಕದ ಡೈಲಾಗ್ ತಗೊಂಡಿದ್ವಿ, ಆ ಸಿಚುವೇಶನ್ಗೆ ಅದು ಸೂಟ್ ಆಗತ್ತೆ ಅಂತ ಅನಿಸ್ತು, ಅದಕ್ಕೆ ಮಾಡಿದ್ವಿ. ಸರ್, ಇದು ಸೆಟ್ನ ಪ್ರಿಪರೇಷನ್ಗೆ ನಿಮಗೆ ಭಾಳ ಟೈಮ್ ಆಯಿತು. ಸೊ ಅದ್ರ ಬಗ್ಗೆ ಒಂಚೂರ್ ಎಕ್ಸ್ಪ್ಲೈನ್ ಮಾಡಿ ಸರ್, ಸ್ಕ್ರಿಪ್ಟ್ ಮತ್ತೆ ಸೆಟ್ ಬಗ್ಗೆ. ಅಲ್ಲ, ಬಿಕಾಸ್ ನಾವು 70s ಮಾಡ್ತಾ ಇರೋದ್ರಿಂದ ಸೊ ಆಟೋಮೆಟಿಕಲಿ ಇದೆಲ್ಲನೂ ರಿಯಲಿಸ್ಟಿಕ್ಕಾಗಿ ಮಾಡಬೇಕಾಗಿತ್ತು. ಸೊ ಒಂದು ಟೈಮ್ ಪ್ರೀ ಪ್ರೊಡಕ್ಷನ್ ಚೆನ್ನಾಗಿ ಮಾಡ್ಕೊಂಡಿದ್ವಿ, ಅದಕ್ಕೆ ಎಕ್ಸಿಕ್ಯೂಷನ್ ಈಸಿ ಆಯ್ತು ನಮಗೆ. ಸೊ ನೀವೇನು ಅಂದ್ಕೊಂಡಿದ್ರೆ ಅದರ ಮೇಲೆ ಬಂದಿದೆ 100%. ಸೊ ಸಿನಿಮಾ ನೋಡಿ ಎಂಜಾಯ್ ಮಾಡ್ಬೇಕಷ್ಟೇ ಆದ್ಬಿಟ್ರೆ. ತುಂಬಾ ಇಂಟರ್ವ್ಯೂ ಹೇಳಿದೀನಿ, ಬಟ್ ಅಗೇನ್ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಅವ್ರನ್ನ ಯಾಕೆ ಕರ್ಕೊಂಡಿದ್ದು ಅಂತ. ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ಶಿ ಇಸ್ ಎ ವೆರಿ ಗುಡ್ ಪರ್ಫಾರ್ಮರ್. ಥ್ಯಾಂಕ್ ಯು. ಕನ್ನಡಿಗರ ಮನೆ ಮಾತಾಗಿರುವ ಸಿನಿ ಪತ್ರಿಕೆ ಚಿತ್ತಾರ, ಕರ್ನಾಟಕದ ನಂಬರ್ 1 ರೀಡರ್ಸ್ ಚಾಯ್ಸ್ ಎಂಟರ್ಟೈನ್ಮೆಂಟ್ ಮ್ಯಾಗಝೀನ್.